ವರ್ಷಕ್ಕಾಗಿ ಕಾದ್ರ ಭಕ್ತಿಯಾಗಿ ನಿಂತಿರುವೆ. ಓಕೆ, ಬಂದೇ ಬಿಟ್ಟಿರಲ್ಲ. ತಾವು ಇಷ್ಟ ಅವಸರದಿಂದ ಎಲ್ಲಿಗೆ ಹೊರಟಿದ್ದೀರಾ? ನಾನು ಎಲ್ಲಿಗಾದ್ರೂ ಹೋಗ್ತೀನಿ. ಅದನ್ನ ಕೇಳೋಕೆ ನೀವ್ಯಾರು? ನಾನ್ಯಾರು? ಸವಿತಾ ಕೇಳು, ಸವಿತಾ ಕೇಳ. ಅರ್ಜುನಲ್ಲಿರಬೇಕಾದ ಛಲ, ಭೀಮನಲ್ಲಿರಬೇಕಾದ ಬಲ, ಗೌಡನಲ್ಲಿರಬೇಕಾದ ನಲ, ಶಕುನಿಯಲ್ಲಿರಬೇಕಾದ ಕುಲ, ಇವನ್ನೆಲ್ಲ ಮೆಟ್ಟಿ ನಿಂತವನಿಗೆ ಅಂತಾರೆ ಕಾಳಿಂಗ ಅಂತ. ಅಷ್ಟೇ ಅಲ್ಲ, ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡನ ಪರಮ ಸ್ನೇಹಿತ ನಿಕ್ಕಾರಿ ರಾಜಕುಮಾರ ಅಂತಾರೆ. ಓಹೋ, ಅರ್ಥವಾಯ್ತು. ನಿಮ್ಮಂತವರ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ನಿಲ್ಲು ಸವಿತಾ, ನಿನಗೆ ದಾರಿ ಬಿಡಬೇಕೆಂದು ಅಡ್ಡ ಆಸೆಯಲ್ಲಿ ನಿಂತಿದ್ದೇನೆ ಸವಿತಾ. ಯಾಕಂದರೆ ನಿನಗೆ ವರ್ಷ ಪೂರ್ತಿ 18 ತುಂಬಿದರು ಇನ್ನು ನಿನ್ನ ಕೊರಳಿಗೆ 3 ಗಂಟು ತಾಳಿ ಇಲ್ಲಂದರೆ ಬಂಟನಾದ ನಾನು ನಿನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನನ್ನ ಸತಿಯಾಗಿ ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿದ್ದೇನೆ. ಮುಚ್ಚ ಬಾಯಿ, ಅವಿವೇಕೆ. ಏನು ಅರಿಯದ ಒಂದು ಹೆಣ್ಣನ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿಂತ ಜಾಗದಲ್ಲಿ ನಿನ್ನ ನಾಲ್ಗೆಯನ್ನು ಸೀಳಬೇಕಾಗುತ್ತದೆ. ಎಚ್ಚರ. ನನಗೆ ಎಚ್ಚರ. ಈ ಶಿಕಾರಿ ಹುಲಿ ಕಾಳಿಂಗನಿಗೆ ಕೊರಳಿಗೆ ಹಾವನ್ನು ಸೊತ್ತಿಕೊಂಡ ಅರಣ್ಯದಲ್ಲಿ ಗಡಗಡಗಳನ್ನು ನಡಗಿಸಿದ ಈ ಕಾಳಿಂಗನಿಗೆ ನೀನೆಂತ ಲೆಕ್ಕೆಯನ್ನು ಸಹಿತ ಸೀತ ಸಾವಿತ್ರ ಬಾಳ ಹೋದ ಈ ನೆಲದಲ್ಲ ಅಂತ ಹಾಲೆ ದೇವತೆ ತನ್ನ ಗಂಡನ ಶಾಪಕ್ಕೆ ಕಲ್ಲಾಗಿ ಹೋಗಿದ್ದು ನೆನಪಿಟ್ಟುಕೊಳ್ಳೇ. ನೀನು ನೆನಪಿಟ್ಟುಕೋ. ನೆನಪಿದೆಯೋ ಮೂರ್ಖ? ಆ ದೇವೇಂದ್ರನ ಮಾತಿಗೆ ಮಾರು ಹೋಗಿ ಮೋಸ ಹೋದಳು ಆ ಅವಳಿಗೆ ಮೋಸ ಮಾಡಿದ ಆ ಇಂದ್ರನ ಮೈ ತುಂಬ ಏನು ಹುಟ್ಟಿದ್ದು ಒಂದೇ ಒಂದು ಕ್ಷಣ ನೆನಪಿಸ್ಕೋ. ನೀನು ಇತಿಹಾಸ ಬೆಲ್ಲ ಬೆಲ್ಲವಳೆಂದು ಒಪ್ಪಿಸಬೇಡಲೇ ನನ್ನ ಮುಂದೆ. ಇವನು ಈ ಕಲೆಗೆ ಪ್ರಪಾಲಿನ ಮಗ ಕಾಳಿಂಗ. ಇವನು ಮನಸ್ಸು ಮಾಡಿದರೆ ನಿನ್ನನ್ನು ಕನಸಿನ ರಾಣಿಯಂತೆ ಹಗಲ ಹೊತ್ತಿನಲ್ಲಿ ಒತ್ತುವ ಇವನು. मुच्छ बायना, शीशे का घर है तेरा, पत्थर का दिल है मेरा, देखना एक दिन पत्थर उड़ जाता तो तेरा शीशे का घर टुकड़े टुकड़े हो जाएगा. ಆ ಸೀತಾ ಮಾತೆಯನ್ನು ಕೆಣಕಿದ 10 ತಲೆ ರಾವಣ ಆ 10 ತಲೆಯನ್ನು ಕಳೆದುಕೊಂಡ ಅವಳ ಗಂಡ ಶ್ರೀರಾಮನಿಗೆ. ಗಂಡನಿಲ್ಲದ ನಿನ್ನನ್ನು ತೊಂಡ ಬಟ್ಟೆ ಇಲ್ಲದ ನಿಲ್ಲಿಸಿ ಮೋಹದ ಮೈಯನ್ನು ಚಪ್ಪರಿಸಿ ಬಿಸಿ ಮೈಯಲ್ಲಿ ಅಪ್ಪಿ ಮುದ್ದಾಡಿ ಈ ನಿನ್ನ ಕೊರಳಿಗೆ ತಾಳಿ ಕಟ್ಟುವೆ ಬಾರಲೇ ಬಾ. ಇಲ್ಲದ ಗಂಡ ಎಲ್ಲಿಂದ ಬರುವನು ನಿನಗೆ? ಬರ್ತಾನೆ. ಒಪ್ಪತ್ತಿಗೆ 20 ರೊಟ್ಟಿ ತಿಂದು ಸದಾ ತುಪ್ಪದಲ್ಲೇ ಕೈ ತೊಳೆದು ಸಿಕ್ಕಂತೆ ಕುರಿ ಹಾಲು ಕೊಡ್ದು ನಿಮ್ಮಂತವ್ರ ಎದೆಗೆ ಒದ್ದು ಬುದ್ಧಿ ಕಲಿಸಲು ಕೊಂಡ ಹುಲಿಯಾಗಿ ಬಂದೇ ಬರ್ತಾನೆ ನನ್ನ ಗಂಡ. ಗಂಡನಿಲ್ಲದ ಬಾಯಿ ಮಾಡಿ ಬೆದರಿಸುವ ಎಣ್ಣೆ ಯಾವ ಕಾಡಿನಿಂದ ಎದ್ದಿ ಬರುವನು ಓ ನಿನ್ನ ಗಂಡ?
ಈ ನಿನ್ನ ಕೈ ಹಿಡಿದ ನಾನೇ ಎನ್ನ ಪರ್ಮನೆಂಟ್ ಗಂಡ ಬಾರಲೇ ಬಾ. ಯಾರನ್ನ ಹೇಳಿ ಕಾಳಿಂಗ ಅಮಾಯಕ ಒಂಟಿಯನ್ನು ಸಿಕ್ಕಿದೆ ಎಂದು ಅರಿಗಿದೆ ಆ ಮಗನೇ. ಅದೇ ಹಿಂದಕ್ಕೆ ಲೇ ಬಲರಾಮ, ಈ ನನ್ನ ಪ್ರೇಮ ಕಾದುರದಲ್ಲಿ ಅಡ್ಡ ವಹಿಸಿ ಬಂದಿರುವ ನೀನಾರಲೇ ಮಗನೇ? ಆ ಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಆ ಭೀಮ, ಸೀತೆಗಾಗಿ ರಾವಣನ 10 ತಲೆ ಕತ್ತರಿಸಿದ ಈ ಶ್ರೀರಾಮ, ಇನ್ನು ಈ ಸವಿತೆಗಾಗಿ ನಿನ್ನ ಚೆಂಡು ಕಡಿಯಲು ಬಂದ ಬಲರಾಮ. ಬಲರಾಮ ಅಂದು ಆ ಗೌಡನ ಎದುರು ಹಾಕಿಕೊಂಡು ಆ ಕರೆಯನ್ನು ಕುಸ್ತಿಯಲ್ಲಿ ಹೋಗದನೆಂದು ಎದೆ ಉಬ್ಬಿಸಿ ಮಾತನಾಡಬೇಡಲೇ ನನ್ನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ, ಇವನು ತಂಟೆಗೆ ಬರಬೇಡಲೇ ಮಗನೇ. ಒಂದ ವೇಳೆ ಬಂದಿದ್ದ ನಿಜವಾದರೆ ನಿನ್ನನ್ನು ನಿಂತ ಜಾಗದಲ್ಲಿ ಊತ ಹಾಕಿ ಬಿಡುವ ಮಗನೇ.